ಅದೇ ಅಣ್ಣ ಸಂತೋಷ್ ಅಣ್ಣ ಅವ್ರ ಹತ್ರ ದನಗಳು ಇಲ್ಲ, ಅವ್ರು ರೈತರೇ ಅಲ್ಲ ಅಂತವ್ರೆ. ಯಾವ್ದೋಳಿ ಮಗಣ ಹೇಳಿದ್ದು, ಒಂದು ಜೊತೆ ಎಲ್ಲ ಮೂರು ಜೊತೆ ಎತ್ ಕಟ್ಕೊಂಡು ಇದ್ ಮಾಡ್ತಾರದು. ಎತ್ತಿಲ್ದಿದ್ದವ್ರು ಕೆತ್ ಕೊಟ್ಟವ್ರು ಅವ್ರೆ. ಇವತ್ತು ತಮಿಳ್ನಾಡು ಇದ್ರ ಪಕ್ಕದಲ್ಲಿ ದೊಡ್ಡ ಜಾತ್ರೆ, ರೈತನೇ ಎಲ್ಲ ಇಂಥತ್ತಕ್ಕೆ ದನ ಹಾಕ್ತಾನೆ, ಜಾತ್ರೆ ಮಾಡ್ದಾನೆ, ಬೆಂಗಳೂರು ರೇಸ್ ಮಾಡ್ದಾನೆ, ಜನಗಳ್ಗೆ ಹೆಂಗ್ ಪರಿಚಯ ಆದ್ರು? ಜನಗಳಿಗೆ ಈಗ ದನ ಸಾಕ್ತಾನೆ, ದನ ತಗೊಳ್ಳೋದು ಕೊಡೋದು ಮಾಡಿದ್ಕೆ ತಾನೆ ಸಂತೋಷ ಅಣ್ಣ ಯಾರು ಅಂತ ಪರಿಚಯ ಆಗಿರೋದು. ದುಡ್ಡು ಕೊಟ್ಬಿಟ್ರೆ ಎಲ್ಲರೂ ಪರಿಚಯ ಆಗ್ಬಿಡ್ತಾರೆ. ದುಡ್ಡು ಕೊಟ್ಬಿಟ್ರೆ ಎಲ್ಲರೂ ಒಬ್ರು ಕರೀತಾರೆ, ಹೇಳ್ತಾರೆ. ದನಗಳ್ ತಗೊಂಡು ಸಾಕ್ತಾ ಇರೋದಕ್ಕೆ ತಾನೆ ಸಂತೋಷ ಅಣ್ಣ ಯಾರು ಅಂತ ಪರಿಚಯ ಆಗಿದ್ದು, ಅವ್ರ ಹೆಸರಾಗಿದ್ದು. ಅಂದ್ರೆ ಓರ ಅವ್ರ ಧ್ವನಿ ಎತ್ತಿದ್ರು, ಹಳ್ಳಿ ಕರ್ತಳಿ ಉಳಿಸ್ಬೇಕು, ನಮ್ಮ ಕರ್ನಾಟಕದ್ದು ನಮ್ಮ ಮೂಲ ತಾಯಿ ನಾವು ಬೆಳೆಸ್ಕೋಬೇಕು, ನಮ್ಮ ಮೂಲ ತಳಿ ಉಳಿಸ್ಕೋಬೇಕು ಅನ್ನೋ ಒಂದು ಇದರಿಂದ ಧ್ವನಿ ಎತ್ತಿದ್ರು. ಎಲ್ಲ ಅಷ್ಟೇ ಅಣ್ಣ, ಫಸ್ಟು ಯಾರಾದರೂ ಒಬ್ಬರು ಯಾವ್ದಾದ್ರು ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ರೆ ಅವ್ರು ಒಂಟಿಯಾಗಿ ಎತ್ತಬೇಕು, ಆಮೇಲೆ ಕೈಗೂಡಿಸೋದು. ಇವತ್ತು ಅವ್ರಿಗೆ ಅಸಂಖ್ಯಾತ ಬೆಂಬಲ ಸಿಗ್ತೈತೆ, ಆ ಬೆಂಬಲವತ್ತು ನೋಡಿ ಸಹಿಸೋಕಾಯ್ತಲ್ಲ. ಈಗ ಅವ್ರು ಹೊರಗಡೆ ಇದ್ದಾಗ ಕೇಳ್ಬೋದಿತ್ತು, ಈಗ ಅವ್ರು ಇಲ್ಲ ಈ ಜಾಗದಲ್ಲಿ ಅಂದಾಗ ಸುಮ್ಮನೆ ಏನೋ ಮಾತಾಡ್ಕೊಳ್ಳೋದು, ಅವ್ರು ಬೈಕ್ ಬಂದಂಗೆ ಹಾಕೊಳ್ಳೋದು, ಕಮೆಂಟ್ ಬಾಕ್ಸ್ ಹಾಕ್ಬಿಟ್ಟು ಯಾವುದೋ ಒಂದು ಚಾನಲ್ ಹೆಸರು ರೈತನ ಅಲ್ಲ ಅಂತ ಬಂದು ಆಚೆ ಬಂದು ಪ್ರಶ್ನೆ ಉತ್ತರ ಕೊಡ್ತಾರೆ, ಯಾಕೆ ಭಯ ಬಿಡ್ಬೇಕು? ಇಷ್ಟು ನೀವು ಚಾನಲ್ ಅವ್ರು ತಾನೇ, ಬರ್ರೋಣ ಅವ್ರು ಕೊಡ್ಕೆ ತೈಕೆ ಮಾಡ್ರಣ. ಎಷ್ಟು ವರ್ಷದಿಂದ ದನ ಅಕ್ಕಪಕ್ಕದ ಎಷ್ಟು ಅಕ್ಕಪಕ್ಕದ ಮನೆಗಳವೆ, ಎಲ್ಲರೂ ಕೇಳ್ಕೊಂಡ್ಬರ್ರೋಣ. ಯಾವ್ದೋ ಮೂಲೆಯಲ್ಲಿ ಕುತ್ಕೊಂಡಲ್ಲ ಹಾಕೋದು ಅವ್ನು ರೈತನೇ ಅಲ್ಲ ಅಕ್ಕಪಕ್ಕದ ಮನೆಯಲ್ಲಪ್ಪ, ಹೊರ ರಾಜ್ಯಗಳೆಲ್ಲ ಕೇಳ್ರಿ, ಆಂಧ್ರ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಮಹಾರಾಷ್ಟ್ರ, ಗುಜರಾತ್ ಇಲ್ಲೆಲ್ಲ ಕೇಳ್ರಿ ಅವ್ರ ಪ್ರಶ್ನೆ. ಬಿಗ್ ಬಾಸ್ಗೆ ಹೋಗೋರಿ ಅಂತಂದ್ಬಿಟ್ಟು ಹೋಗೋದ್ಕಿಂತ ಮುಂಚೆ 9-10 ಮೆರವಣಿಗೆಗಳು ಹೇಳ್ಬಿಟ್ಟು ಹೋಗಿದ್ರು. ಇವ್ರೆ ಇವ್ರ ಗಡಿಲೇ ಹಾಕೊಟ್ಬಿಟ್ಟು ಎಲ್ಲ ಮೆರವಣಿಗೆನ ನಾವು ನಡ್ಸ್ಕೊಂಡ್ ಬಂದಿದ್ವಿ. ಅವ್ರು ಇಲ್ಲಾಂದ್ರೆ ಕಾರ್ಯಕ್ರಮ ಮಾಡಿದ್ರೆ ಸುಮ್ ಸುಮ್ಗೆ ದುಡ್ಡು ಕಾಸೆ ಬಿದ್ದಲ್ಲ, ನಮ್ಗೇನು ಬಾಡಿಗೆ ಕೊಡ್ತಾರೆ? ಅಲ್ಲಿಂದ ನಮ್ಮ ಹತ್ರ ಯಾರು ಕೆಲವರು ಅವರು ಅದು ಕೊಡಲ್ಲಪ್ಪ, ಆದ್ರೆ ನಮ್ಗೆ ಸುಮಾರು 50-60 ಸಾವಿರ ನನಗೆ ಬಾಡಿಗೆ ಕೊಟ್ಟವನು ಆತನ ಸ್ವಂತ ಕೈಯಲ್ಲೇ. ಸುಮ್ಮನೆ ಹೇಳ್ಕೊಳೋದಲ್ಲ, ಎತ್ತಿಲ್ದಿದ್ದು ನಮ್ಮನೇಲಿ ಎತ್ತಿರ್ಬೋದು, ನಾವು ಎತ್ತು ಸಾಕಿದ್ದೀರಿ ಯಾರಿಂದ? ಇವತ್ತು ನಾವು ನಮ್ಮ ಜನ ಗುರುತಿಸ್ಕೊಬೇಕಂದ್ರೆ ಸಂತೋಷನೇ ಕಾರಣ, ಆತನ ಜೊತೆಲಿ ಓಡಾಡ್ತೀರ ಮಾಡ್ತಾ ಇದ್ರಿ ಅಂತ. ದನಗಳು ಸಾಕೋರು, ಕರುಗಳು ಯಾರು ಸಾಕ್ತಿತ್ತಿಲ್ಲ. ಬೆಂಗಳೂರು ರೇಸ್ ಮಾಡ್ಬಿಟ್ಟು ಮುಂದಿನ ಸಲ ನಾವು ಕರುಗಳು ರೇಸ್ ಮಾಡ್ದು ಅಂತ ಹಳ್ಳಿ ಕಡೆ ಹೋಗಿ ನೋಡ್ಬೇಕು. ಎಲ್ಲೋ ಕುತ್ಕೋಬಿಟ್ಟು ಅವ್ರ ಮಾತಿಂದ ಎಷ್ಟು ಈಗ ಇವತ್ತು ಪಾರ್ವಳ ಸಾಕ ಹುಡುಗನ್ ಕೂಡ ಹಳ್ಳಿ ಕರ ಸಾಕ್ಬೇಕು ಅಂತ ಆಸೆ ಬೆಳೆದವನಪ್ಪ. ಆ ಕರಗಳು ಸಾಕೋರೆ ಜಾಸ್ತಿ ದೂರದಲ್ಲ, ಇವತ್ತೇ ನಡೀತಾಯ್ತಣ ಕುಂಬಳಗೋಡ ಹತ್ರ ರೇಸು, ಕರುಗಳು ರೇಸು. ಅವರೆಲ್ಲ ಯಾರು ಸ್ಫೂರ್ತಿ ಪಡ್ಕೊಂಡು ಇವತ್ತು ಆ ರೇಸ್ ಮಾಡ್ತಾವ್ರೆ ಬೆಂಗಳೂರಲ್ಲಿ ಕರುಗಳು ರೇಸ? ಕರುಗಳು ಯಾಕೆ ಸಾಕ್ತವ್ರೆ? ಅಲ್ಲಿ ಹೋಗ್ಬೇಕು ಅಂತ ತಗೋಬೇಕು, ಎಲ್ಲೋ ಕುತ್ಕೋಬಿಡೋದು, ಏನೋ ಒಂದು ಹೇಳೋದು, ಟಿ ಆರ್ ಪಿಗೋಸ್ಕರ ಲೈಕ್ಸ್ ವ್ಯೂಸ್ ಬರಲಿ ಅಂತ ಅಂದ್ಬಿಟ್ಟು ಅದನ್ನೇ ಒಂದು 50 ಶೇರ್ ಮಾಡ್ಕೊಳ್ಳೋದು, ಅದಲ್ಲ. ಇಂಥತ್ತಾಗ ಬರಬೇಕು, ಇಲ್ಲ ಅವ್ರ ಮನೆತಕ್ಕೆ ಹೋಗ್ಬೇಕು, ಅಲ್ಲೆಲ್ಲೂ ತಗೊಳ್ದಾನೆ ಎಲ್ಲೋ ಕುತ್ಕೋಬಿಟ್ಟು ವೀಡಿಯೋ ಮಾಡೋಕ್ಕಾಗಲ್ಲ. ಎದುರುಗಡೆ ಹೋಗಿ ಅವ್ರ ಮನೆ ತಗ ಹಿಡ್ಕೊಂಡು ನೋಡಿ, ಇಲ್ಲಿ ದನಿಲ್ಲ, ಇವ್ರು ಕಟ್ಟಿಲ್ಲ, ಇವ್ರು ಸಾಕಿಲ್ಲ, ಅದು ಮನೆ ತಕ್ಕ ಹೋಗಿ ಹೇಳ್ಬೇಕು. ಯಾವುದೋ ಮೂಲೆಯಲ್ಲಿ ಕುತ್ಕೊಂಡಲ್ಲ ಬೊಗಳೋದು, ನಾಯಿ ಬೊಗಳ್ತಾನೆ ಇರ್ತವೆ. ನಿದ್ದು ಬೊಗಳಿದ್ರೆ ಅವರು ಗಂಡಸ್ತಾನ ಅಂತ ಹೇಳ್ಬೋದು. ಯಾವ್ದು ಕ್ಲಿಯರ್ ಕಟ್ ಆಗಿ ಹೇಳ್ತಾವಣ, ಅವ್ರಿಗೆ ತಾಕತ್ತಿದ್ರೆ ಮನೆ ತಗ ಬಂದು ಕೊಡ್ಕೇತಾವ್ ನಿಂತ್ಕೊಂಡು, ನೋಡಿ ಇಲ್ಲಿ ದನ ಕಟ್ಟಿಲ್ಲ ಹೇಳ್ಬೇಕದ್ನ. ಎಲ್ಲ ಕುತ್ಕೊಂಡ್ ಬೊಗಳುತ್ತವೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕಿಲ್ಲ. ನಮ್ಮ ಅಣ್ಣ ಬಿಗ್ ಬಾಸ್ ಹೋಗೋರು ಅಣ್ಣ. ಜಾತ್ರೆಗಳಲ್ಲಿ ಇವತ್ತು ಎಲ್ಲ ಕಡೆ ಜಾತ್ರೆ ನಿಲ್ಸಿದ್ರು, ಎಲ್ಲ ಕಡೆ ನಿಂತೋಗಿತ್ತು ಸಪ್ಲಂ ಜಾತ್ರೆ. ಯಾರಣ್ಣ ಮಾಡಿದ್ದು? ಯಾರಣ್ಣ ಅಷ್ಟು ಕಷ್ಟ ವಹಿಸ್ಕೊಂಡು ಮಾಡಿದ್ದು? ರೈತರು ಇರ್ಬೇಕು, ದನಗಳು ಉಳಿಬೇಕು, ನಮ್ಮ ಹಳ್ಳಿಕರ ತಳಿ ಬೆಳೆಯಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೇಸ್ ಮಾಡಿರೋದು ಎಲ್ಲಣ್ಣ ಎಲ್ಲಿ ಮಾಡಿದ್ರಣ್ಣ? ಫಸ್ಟ್ ಬೆಂಗಳೂರು ರೇಸ್ ತಾನೆ ಏನಣ್ಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ? ಸುಮ್ಮನೆ ನಾವೂ ಇದ್ದೀರಿ ಅಂತ ಅಂದ್ಬಿಟ್ಟು ಹೋಗೋರಿದಲ್ಲ ನಾವು. ನಾವನ್ನ ಕ್ಲಿಯರ್ ಆಗಿ ಹೇಳ್ತಲ್ವಣ, ಅವ್ರಿಗೆ ತಾಕತ್ತಿದ್ರೆ ಮನೆ ಹತ್ರ ಸಂಘ ಸಂಸ್ಥೆ ಅಂತ ಇದು ಮಳ್ಳಿಕರ್ ಬಿಡು, ಅಸೋಸಿಯೇಷನ್ ಪ್ರೆಸಿಡೆಂಟ್ ಎಲ್ಲ ಅಂತ ಇದು ಮಾಡಿದ್ರು ಅಂತಂದ್ರು. ಇವತ್ತು ಹೇಳ್ತಾ ಇದ್ರೆ ಮಧ್ಯಾಹ್ನ ಬುಕ್ ಲೆಟರ್ ಅಲ್ಲೇ ನೋಡಿಸ್ತಾ ಇದ್ದೀನಿ, ಯಾವನ ತಾಕತ್ತಿರ ಅವ್ನು ಬಂದು ಕೇಳೋಣ. ಸಂಘನ ಇಲ್ಲ ಅಂತ ಇದು ಮಾಡ್ತಾ ಇದ್ರೆ ಹಳ್ಳಿಕರ್ ಬಿಡು ಅಸೋಸಿಯೇಷನ್ ಸಂಘನ ಇಲ್ಲ ಅಂತವ್ರಲ್ಲ, ತಾಕತ್ತಿದ್ರೆ ಬಂದು ಇವತ್ತು ಕೇಳಲಿ, ಅದಕ್ಕೆ ಏನು ಉತ್ತರ ಕೊಡಬೇಕು ಕೊಡೋಣ. ಸುಮ್ಗೆ ಎಲ್ಲೋ ನಿಂತ್ಕೊಂಡು ಇದು ಮಾಡೋಣ ಅಂತಲ್ಲ, ಬುಕ್ ಬುಕ್ ನಮ್ಮ ಆಲ್ರೆಡಿ ಜಿ ಕೆ ವಿ ಕೆ ಇವ್ರಿಗೆ ಕೊಟ್ಟಿದ್ದೀರಿ, ಇನ್ಚಾರ್ಜ್ಗೆ ಕೊಟ್ಟಿದ್ದೀರಿ, ಜನಗಳಿಗೂ ತೋರಿಸ್ಕೊಡೋಣ, ಬನ್ನಿರೋಣ. ಜಯ ಹೇಳಿಕ.